पीक विमा कृषी उपयोगी यंत्रांसाठी शासनाच्या अनुदान योजनांचा शेतकऱ्यांनी लाभ घ्यावा. मंजुनाथ जन्मट्टी, कृषी अधिकारी. येथील प्रजापिता ब्रह्मकुमारी ईश्वरीय विश्वविद्यालयाच्या केंद्रामध्ये भारतीय स्वातंत्र्याच्या अमृत महोत्सवी वर्षानिमित्त ब्रह्मकुमारी ईश्वरीय विश्वविद्यालयाच्या कृषी आणि ग्रामविकास प्रभागांतर्गत आत्मनिर्भर किसान हा सदलगा परिसरातील शेतकऱ्यांच्यासाठी कार्यशाळा सदृश उपक्रम राबवण्यात आला. ब्रह्मकुमारी सुनंदा दिदी यांनी प्रमुख पाहुणे कृषी अधिकारी मंजुनाथ जन्मट्टी, कृषी संशोधक सुरेश देसाई, सदलगा पुरसभी नगराध्यक्ष अभिजित पाटील, बी के शांतक्का दिदी, चिक्कोडी जमखंडीचे कृषी तज्ज्ञ शेखर, ऐनापूरचे कृषी तज्ज्ञ लक्ष्मण देवपूजी, बी के शशिकला दिदी, बसवराज पाटील, तसेच सदलगा, गळदगा, खडकलाट, एकसंबा, बोरगाव, कारदगा, डोनेवाडी. कृषी अधिकारी मंजुनाथ जन्मट्टी म्हणाले, कमी खर्चात जास्तीत जास्त उत्पादन घेऊन भारतीय शेतकऱ्यांनी देशवासियांना देण्याचं काम आजपर्यंत केलं आहे ते आणखी करावं असे आवाहन केले. शेतकऱ्यांनी स्वतःला कधीच कमी लेखू नये. जगाचा पोशिंदा हा शेतकरीच आहे. याच दृष्टीने शेतकऱ्यांचे स्थान नेहमी उंचवरील आहे, होते आणि राहणार. सेंद्रिय शाश्वत शेती हीच आरोग्यपूर्ण जीवनाची गुरुकिल्ली असे प्रतिपादन जन्मट्टी यांनी केले. अग्निहोत्र यज्ञाचे महत्व पटवून दिले. तसेच गोमय गायीचे तूप वापरून सूर्योदय सूर्यास्त वेळी यज्ञ केल्यास त्यांच्या धुराने सूक्ष्म कीटक विषाणू यांचा नाश होतो हे वैज्ञानिकदृष्ट्या सिद्ध झाले आहे. याचा उपयोग करावा आणि उत्तम निरोगी पिके घ्यावीत असे आवाहन केले. सरकारच्या विशेष अनुदानाच्या योजनांचा सर्व शेतकऱ्यांनी लाभ घ्यावा. ज्यांना विस्तृत माहिती हवी असल्यास चिक्कोडीमध्ये येऊन सविस्तर माहिती दिली जाईल अशी शेतकऱ्यांच्या फायद्याची माहिती दिली. ಬೆಳೆದು ಅಲ್ಲಿ ಅತಿ ಕಡಿಮೆ ಏರಿಯಾದಾಗ ಸಾಕಷ್ಟು ಇಳುವರಿ ತಗೊಳಕ್ ಸಾಧ್ಯತ್ತು. ಮತ್ತ ಇಲ್ಲಿ ಏನೋ ಅವರು ಹೇಳಿದಂಗ ಸಿಕ್ಕಾಪಟ್ಟಿ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಲಿಲ್ಲ ಏನಿಲ್ಲ. ಆಲ್ಮೋಸ್ಟ್ ಸಾವಯವ ಪದ್ಧತಿ ಒಳಗ ಆಲ್ಮೋಸ್ಟ್ ಅನ್ಬೋದು. ನಾವು ಒಂದು ಸ್ವಲ್ಪ ಉದಾಹರಣೆ ಹೇಳಕ್ಕೂ ನಾ ಇಷ್ಟಪಡ್ತೀನಿ ಅದ್ರ ಜೊತೆ. ಸೊ ಆ ಒಂದು ಪದ್ಧತಿ ಒಳಗ ಅತಿ ಕಡಿಮೆ ಖರ್ಚಿನಲ್ಲಿ ಒಂದ್ ಕಬ್ಬು ಬೆಳೆ ಬರ್ಬಿಡ್ದ ಒಂದ್ ಅರಿಶಿನ, ಒಂದ್ ಹೆಸರು, ಒಂದ್ ಅಲಸಂದಿ ಇಷ್ಟು ಬೆಳೆಯನ್ನ ಅವರು ಎಡಿಸಲ್ ಆಯ್ತು. ಒಂದು ಇನ್ನು ಕಾಫಿ ಇಳುವರಿ ಬರೋಂಗ್ ಬಂತು. ಇವು ಮೂರು ಬೆಳೆಯುವ ಇನ್ಕಮ್ ಎಕ್ಸ್ಟ್ರಾ ಅದ, ಅದ್ರಾಗ ಒಂದು ಬೆಳೆಯೋದು ಭಾಳ ಅದ, ನಿಮ್ಗೆ ಖರ್ಚಿಗೆ ಹೋಗ್ತೈತೆ ಅಂದ್ರೆ ಆ ವರ್ಷ ಪೂರ್ತಿ ಬೆಳೆಯುವಂಥ ಕಬ್ಬಿಗೆ. ಸೊ ಇನ್ನು ಎರಡು ಬೆಳೆಯುವ ನಿಮ್ಗೆ ಎಡಿಷ್ನಲ್ ಇನ್ಕಮ್ ಪ್ಲಸ್ ಕಬ್ಬಿನ ಇನ್ಕಮ್. ಸೊ ಇಲ್ಲಿ ನಿಮ್ಗೆ ಆರ್ಥಿಕ ಸದೃಢಕ್ಕೆ ಚಾನ್ಸ್ ಐತೆ ಇಲ್ಲ, ಇನ್ಕಮ್ ಹೆಚ್ಚು ಮಾಡೋಕ್ಕೆ ಶಕ್ಯತೆ ಐತೆ ಇಲ್ಲ, ಐತೆ ಇಲ್ಲ. ಜೋಗ ಫೋನ್ ಆಗಿ ಮಾಡಿದ್ರು ಸ್ವಲ್ಪ ಗೌರವ ಅಂದ್ರೆ ಇನ್ಕಮ್ ಬರೀ ಬ್ಯಾಂಕಿನವರು ಮಾತಾಡಿದ್ರೆ ನೀವು ಸ್ವಲ್ಪ ಮಾತಾಡಿಲ್ಲ. ಇದು ನಿಜವಾಗಿ ನಾವು ಅವರು ಒಂದು ವರ್ಷ ಪೂರ್ತಿ ಆ ಒಂದು ಕ್ಷೇತ್ರದಲ್ಲಿ ಮಾಡಿದಂತ ಪ್ರಯೋಗ. ಮತ್ತ ಅದನ್ನ ರೈತರು ಕರೆಸಿ ತೋರಿಸಿ ನಾವು ಅಲ್ಲಿ ನಮ್ಮ ರೆಡ್ಡಿ ಸಾಹೇಬ್ರು. यावेळी प्रगतशील शेतकरी शेखर, बी के शांतक्का, नगराध्यक्ष अभिजित पाटील, सुरेश देसाई, बेडकी हाळ यांनी आपले विचार मांडले. रासायनिक खतांच्या भडीमाराने शेती क्षरपड होऊ लागली आहे. ती सेंद्रिय खते, शेण खते, हिरवळीच्या खतांचा वापर करून मनुष्य प्राणी मंत्रांसह पशु आणि कृषीभूमी वाचवूया. पुढच्या पिढीला आरोग्यपूर्ण निरामय जीवनासाठी सहाय्य करूयात. सदृढ शेती टिकूया असे विचार मांडले. सुरेश देसाई म्हणाले, हिरवळीच्या खतांचा वापर वाढला पाहिजे. तसेच मिश्र शेती केल्याने त्या त्या शेतकऱ्यांना बाजारातून खूप कमी जीवनावश्यक वस्तू विकत आणाव्या लागतील. म्हणजेच केवळ मीठ वाहनांसाठी इंधन इतकेच विकत घ्यावे लागेल. जे पिकविले जाईल ते उत्तम आरोग्यासाठी सेंद्रिय खतांमुळे फायद्याचे असणार आहे. ಒಂದು ವೃದ್ಧಿ ಆಗಲಿ, ಎಲ್ಲರೂ ಬದುಕಲಿ, ಬೆಳೀಲಿ, ಆನಂದದಿಂದ ಇರಲಿ ಅಂತೇಳಿ ಆ ಸೂರ್ಯನ ಬೆಳಕ ಹರಡಿದ್ದು ತೋರಿಸ್ತದ. ಅದೇ ವಿಚಾರ ನಮ್ಮ ಪ್ರತಿಯೊಬ್ಬರು, ನಾವು ರೈತರು, ನಂದು ಅಷ್ಟೇ ಅಲ್ಲ, ನಂದೆ ನನ್ನ ಪರಿಸರ, ನನ್ನ ಊರ, ನನ್ನ ತಾಲೂಕ, ನನ್ನ ರಾಜ್ಯ, ನನ್ನ ದೇಶ ಅಲ್ಲ ಈ ವಿಶ್ವನೇ. ಕಲ್ಯಾಣ ಆಗಲಿ ಅಂತೇಳಿ ಏನು ದೊಡ್ಡ ವಿಚಾರ ಇರ್ತದಲ್ಲ, ಅದಕ್ಕೊಂದು ಸಂಸ್ಕೃತಿಯಲ್ಲಿ ಮಾತು ಹೇಳ್ತಾರೆ, ಸಂತುಷ್ಟಂ ಶಾಂತಿ ಪರಮ ಕಲ್ಯಾಣ. ಅಂದ್ರೆ ಅವರು ಸಂತುಷ್ಟ. ನಾ ಇವತ್ತು ನೋಡ್ರಿ, ಅತಿ ಬೆಳೆಸಲಿಕ್ಕೆ ನಾವು ರಾಸಾಯನಿಕ ಗೊಬ್ಬರ ಹೈಬ್ರಿಡ್ ಬೀಜ ಕಡೆ ಹೋಗ್ಯಾರಿ, ತಿನ್ಬಾರ್ದಲ್ಲ. ಒಂದು ಸಮಾಧಾನ, ಒಂದು ತಿಳುವಳಿಕೆ, ಒಂದು ಅರಿವಿನ ಮುಖಾಂತರ ಸಮಸ್ಯೆಗಳನ್ನು ಬದಲಾ
ನಾವು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಕ್ಕೆ ತಯಾರಿಲ್ಲ ನಾವು ಮಾತು ಎತ್ತಿದ್ರೆ ಏನಂತೀವ್ರಿ ಕಾನೂನು ಮಾತು ಎತ್ತಿದ್ರೆ ಪೊಲೀಸ್ ಸ್ಟೇಷನ್ ಮಾತು ಎತ್ತಿದ್ರೆ ಏನ್ರಿ ಕೋರ್ಟು ಈ ರೀತಿ ನಮ್ಮ ಉಳಿತಾಯದ ಹಣವನ್ನ ದುಶ್ಚಟಗಳಿಗಾಗಿ ದುರಾಭ್ಯಾಸಕ್ಕಾಗಿ ದುರಹಂಕಾರದಿಂದ ಏನು ನಾವು ನಡವಳಿಕೆಯಲ್ಲಿ ಬರ್ತೀವಿ ಪರಿವಾರದ ಮಧ್ಯದಲ್ಲಿನೇ ಅದು ನಮ್ಮಿಂದ ಏನಾಗ್ಲಿಕ್ಕಂತಂದ್ರಿ ದೂರ ಆಗ್ತಾ ಇದೆ ಮತ್ತೆ ನಮ್ಮ ಜೀವನ ಹೇಗಿದೆ ರೀ ನಾವು ಬೇರೆಯವರಿಂದ ಏನಾದರೂ ಸಹಾಯ ಸಿಗ್ತದಂತೇಳಿ ನಾವು ನೋಡುವಂಥವರಾಗಿದ್ದೀವಿ ಇದು ತಪ್ಪಬೇಕು ಅಂತಂದರೆ ಜೀವನದ ಫೌಂಡೇಶನ್ ಆಧ್ಯಾತ್ಮಿಕ ಆಗಿದೆ ಲಾರ್ಡ್ ಮೆಕೇಲೆ ಅಂತ ತಮಗೆ ಗೊತ್ತಿರ್ಬೋದು ಯಾವಾಗ ಭಾರತಕ್ಕೆ ವೈಸ್ರಾಯ್ ಆಗಿ ಬಂದರು ಆಗ ಬ್ರಿಟಿಷ್ ಸರ್ಕಾರ ಅವ್ರಿಗೆ ಹೇಳ್ತದೆ ನೀನು ದೇಶದೆಲ್ಲ ಸುತ್ತಾಡಿ ಭಾರತದ ಸ್ಥಿತಿಗತಿಗಳನ್ನು ಹೇಳು ಅಂತೇಳಿ ಆಗ ಆತ ದೇಶದಲ್ಲೆಲ್ಲ ಸಂಚಾರ ಮಾಡಿ ರಿಪೋರ್ಟ್ ಕೊಡ್ತಾರೆ ಏನಂತೇಳಿ ಭಾರತೀಯರು ಆಧ್ಯಾತ್ಮಿಕ ಒಳಗೊಂಡಂಥ ಜೀವನ ಇದೆ ಪಶು ಪಕ್ಷಿಗಳ ಆಧಾರದಿಂದ ಒಕ್ಕಲುತನವನ್ನು ಮಾಡ್ತಾರೆ ಬಹಳ ಸುಂದರ ಸ್ನೇಹ ಪ್ರೀತಿಯಿಂದ ಒಗ್ಗಟ್ಟಿನಿಂದ ಜೀವನ ಮಾಡ್ತಾರೆ ಅಂತೇಳಿ ಆಗ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತದಂತಂದ್ರೆ ಆಧ್ಯಾತ್ಮಿಕತೆಯಿಂದ ದೂರ ಮತ್ತೆ ಪ್ರಾಣಿಗಳಿಂದ ದೂರ ಬೇಸಬೇಕು ಅದನ್ನ ಯಾವ ರೀತಿ ಮಾರಾಟ ಮಾಡಬೇಕು ಅದನ್ನ ಯಾವ ರೀತಿ ನಾವು ಧಾರ್ಮಿಕವಾಗಿ ಇದು ಮಾಡಬೇಕು ಅವ್ರ ಮಾತಿನ ತಂದ್ರೆ ಕೇಳಿದ ಯಾವತ್ತು ಇಲ್ಲಿರುವಂತ ಬ್ರಹ್ಮಕುಮಾರಿ ಈ ಸಂಸ್ಥೆ ಒಂದು ಸದಸ್ಯರೀಗ ನಾಯಕನ್ನು ನೋಡಕ್ಕೆ ದೇವರ ಒಂದು ಸ್ಮರಣೆ ಅಂತ ನಾವು ಏನೆಲ್ಲ ಸಾಧನೆ ಮಾಡ್ಬೋದು ಅನ್ನೋದ ಈ ನಿಮ್ಮ ಮುಖಾಂತರ ನಾ ಇಲ್ಲಿ ನೋಡ್ಕೊಂಡಿದ್ದ ಕಾಣ್ತೀವಿ ಮತ್ತು ಈ ಸಂಸ್ಥೆ ನಮ್ಮ ಮುಖ ಹುಟ್ಟೋದ್ರಿಂದ ನನಗೆ ಒಂದು ದೊಡ್ಡ ಅಭಿಮಾನ ಅದನ್ನ ಆ ಸಂಸ್ಥೆ ಬಹಳಷ್ಟು ಬೆಳೀಬೇಕು ಇದರಿಂದ ಎಲ್ಲರೂ ಲಾಭವನ್ನು ಪಡ್ಕೋಬೇಕು ಅನ್ನೋದು ಈ ಸಂದರ್ಭದಲ್ಲಿ ಹೇಳಬೇಕ ನನಗೆ ಮಾತಾಡಕ್ಕೆ ಒಂದು ಸ್ವಲ್ಪ ಅವಕಾಶ ಕೊಟ್ಟಂತೆ ತನ್ನೆಲ್ಲರಿಗೂ ತುಂಬ सूत्रसंचालन बसवराज पाटील यांनी केले रामगौडा पाटील यांनी उपस्थितांचे आभार मानले.